ನಮ್ಮ ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಿನ ಸಿರಿಗೊಂಡನಹಳ್ಳಿ ಬೋವಿಯಟ್ಟಿ ಗ್ರಾಮ ಇವತ್ತು ಕೈಲಾಸವಾಗಿ ಕಂಗೊಳಿಸಿರುವಂತಹ ಸಂದರ್ಭದಲ್ಲಿ ರೇಣುಕಾದೇವಿ ಯಲ್ಲಮ್ಮ ತಾಯಿಯ ಒಂದು ಪವಿತ್ರವಾಗಿರ್ತಕ್ಕಂಥ ವಾರ್ಷಿಕೋತ್ಸವದ ಪುಣ್ಯ ಕಾರ್ಯಕ್ರಮ ಮತ್ತು ಪೂಜಾ ಮಹೋತ್ಸವ, ದೇವಿ ಉತ್ಸವ, ಭೂತಪ್ಪನ ಸೇವೆ ಅಂತ ಅನೇಕ ಸೇವೆಗಳನ್ನು ಮಾಡತಕ್ಕಂಥ ಈ ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಾವೆಲ್ಲರೂ ಕೂಡ ಇವತ್ತು ಭಕ್ತಿಯಿಂದ ಈ ತಾಯಿಯ ಕೃಪೆಗೆ ಪಾತ್ರ ಆಗುವಂತ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಕೂಡ ಆ ತಾಯಿಯ ಕೃಪಕಟಾಕ್ಷ ಸದಾ ತುಂಬಿರಲಿ ಅಂತ ಈ ಸಂದರ್ಭದಲ್ಲಿ ನಾವು ನೀವೆಲ್ಲರೂ ಕೂಡ ಶಂಕರಾಭರಣ ಚಿತ್ರದ ಒಂದು ಗೀತೆಯನ್ನು ಕೇಳಿಕೊಂಡಿರುವ ಸಂದರ್ಭದಲ್ಲಿ ಹಾಡ್ತಾ ಸ್ವಾಮಿಯ ಕೃಪೆಗೆ ನಾವೆಲ್ಲರೂ ಕೂಡ ಪಾತ್ರ ಆಗೋಣ. ಎಲ್ಲರಿಗೂ ಆ ಭಗವಂತ ಒಳ್ಳೆಯದನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಭಕ್ತಿಯಿಂದ ಹಾಡ್ತಾ ಶಂಕರ ನಾದ ಶರೀರ ಪರ ವೇದ ವಿಹಾರ ಜೀವೇಶ್ವರ ಶಂಕರ ನಾದ ಶರೀರ ಪರ ವೇದ ವಿಹಾರ ಪ್ರಾಣಮುನೀವರಿ ಪ್ರಾಣಮುನೀವರಿ ಪ್ರಾಣಮೇ ಗಾನಮನಿ ಮೌನಿ ಚಕ್ಷಣ ಧ್ಯಾನ ವಿಲಕ್ಷಣ ರಾಗವೇ ಯೋಗಮನಿ ಪ್ರಾಣಮುನೀವರಿ ಪ್ರಾಣಮುನೀವರಿ ಪ್ರಾಣಮೇ ಗಾನಮನಿ ಧ್ಯಾನ ವಿಲಕ್ಷಣ ರಾಗವೇ ಯೋಗಮನಿ ನಾದೋಪಾಸನ ಶಂಕರ ಈಶ್ವರ ಶಂಕರ పెదవులు చిరునవ్వులు కాబోలు ఉరివే ఉరివలు సరి సరి నటనల సిరి మువ్వలు కాబోలు మెరిసే పెదవులు చిరునవ్వులు కాబోలు ఉరివే ఉరివలు సరి సరి నటనల సిరి మువ్వలు కాబోలు పరవసాన సిరి సూచనులా ವೇದ ವಿಹಾರ ಜೀವೇಶ್ವರ ಶಂಕರ ಶಂಕರ ಈ ತಾಯಿಯ ಕೃಪೆಗೆ ನಾವೆಲ್ಲರೂ ಕೂಡ ಪಾತ್ರವಾಗುವಂತಹ ಸಂದರ್ಭದಲ್ಲಿ ನಮಗೆ ನಿಮಗೆಲ್ಲವಾದ ಸದಾ ತುಂಬಿರಲಿ ಅಂತ ಅದಕ್ಕೆ ನೋಡಿ ಅವಳಾಡಿಸುವ ಸೂತ್ರದ ಬೊಂಬೆಗಳು ನಾವು. ಅವು ನಗಿಸು ಅಂದ್ರೆ ನಾವು ನಗಬೇಕು, ಅವಳು ಅಳು ಅಂದ್ರೆ ನಾವು ಅಳಬೇಕು.
ಅದೇ ನೋಡಿ ಹಾಡಿನ ಅರ್ಥ ಸಹೋದರರು ಒಂದು ಕೇಳೋಣ. ನಂತರ ಒಳಿತು ಮಾಡು ಮನುಷ್ಯ ಗೀತೆಯನ್ನು ಕೇಳ್ಕೊಂಡವ್ರನ್ನ ಖಂಡಿತ ಆಡೋಣ. ನೀವು ಇದ್ರ ತಾನೇ ನಾವು ಆಡೋಕೆ ಇರ್ಬೇಕು ನೀವು. ಅದರಿಂದ ಎಲ್ಲರೂ ಭಕ್ತಿಯಿಂದ ಇವತ್ತು ಈ ಗ್ರಾಮದಲ್ಲಿ ಸೌದತ್ತಿ ಯಲ್ಲಮ್ಮನ ದೇವಸ್ಥಾನದ ಈ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಮಗೆಲ್ಲರಿಗೂ ಶುಭವಾಗಲಿ. ಕೃಷ್ಣ ಅದಕ್ಕೆ ಜೀವನದಲ್ಲಿ ಬದುಕಿರುವ ತನಕ ಏನಾದ್ರೂ ಒಂದು ಒಳ್ಳೆಯದನ್ನ ಮಾಡಿ ಪ್ರಾಣ ಬಿಡು ಅಂತ ಹೇಳ್ತಾರೆ ನೋಡಿ. ನಮ್ಮ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳವರು ಇರ್ತಾರೆ ಎಲ್ಲ ಕಡೆ, ಏನಾದ್ರೂ ಒಳ್ಳೆಯದನ್ನ ಮಾಡು, ಇಲ್ಲ ಒಳ್ಳೇದು ಮಾಡೋರ ಜೊತೆಯಲ್ಲಿ ಸೇರ್ಕೊಂಡು ಒಳ್ಳೆಯವನಾಗು. ಹೂವಿನಿಂದ ನಾರು ಸ್ವರ್ಗಕ್ಕೆ ಹೋಯ್ತು ಅಂತ ಒಂದು ಗಾದೆ ಕೇಳಿದೀವಿ. ಹೂವನ್ನ ದೇವ್ರಿಗೆ ಅರ್ಪಿಸ್ತೀವಿ, ಅದು ಸ್ವರ್ಗಕ್ಕೆ ಹೋಯ್ತದೆ. ಅದ್ರೊಳಗಿರೋ ನಾರೇನು ಮಾಡಿತ್ತು ಅದು ಸ್ವರ್ಗಕ್ಕೆ ಹೋಯ್ತಲ್ಲ, ಹೂವಿನ ಜೊತೆಲಿ ಇತ್ತಲ್ಲ ಅದಕ್ಕೆ ಹೊರಟೋಯ್ತು. ಅದಕ್ಕೆ ನಾವೆಲ್ಲರೂ ಕೂಡ ಭಕ್ತಿಯಿಂದ ತಾಯಿಯ ಪೂಜೆಯಲ್ಲಿ ನಿರತರಾದಾಗ ನಾವು ಕೂಡ ಪುಣ್ಯವಂತರ ಜೊತೆ ಸೇರ್ಕೊಂಡಾಗ ನಮಗೂ ಕೂಡ ಪುಣ್ಯವನ್ನ ಭಗವಂತ ಕೊಡ್ತಾನಂತೆ ನೋಡಿ. ಅದಕ್ಕೆ ಈ ಗೀತೆಯ ಅರ್ಥ, ಜೀವನದಲ್ಲಿ ಬದುಕಿರುವ ತನಕ ಏನಾದ್ರೂ ಒಂದು ಒಳ್ಳೆಯದನ್ನು ಮಾಡು. ಅನ್ನ ಇಕ್ಕದಿದ್ದರೂ ಪರವಾಗಿಲ್ಲ, ಅನ್ನ ಇಕ್ಕುವವರ ಮನೆ ತೋರಿಸು, ಅನ್ನ ಇಕ್ಕಿದಷ್ಟೇ ಪುಣ್ಯ ನಿನಗೆ ಬರುತ್ತೆ ಅಂತ ಹೇಳ್ತಾರೆ. ಅದೇ ಗೀತೆ ಅರ್ಥ. ಒಂದ್ ಮಗು ಹುಟ್ಟಿತು ಅಂದ್ರೆ ಆ ಮನೆನ ಸೂತಕದ ಮನೆ ಅಂತಾರೆ. ನಿಮ್ ಕಡೆನೂ ಹುಟ್ಟುತ್ತಾನೆ. ಒಂದ್ ಮಗ ಹುಟ್ಟಿದ್ರೆ ನಮ್ಮ ಮನೆಗೆ ಸೂತಕ ಬಂದ್ಬಿಟ್ಟದೆ, ನಾವೆಲ್ಲ ಬಳಕೆ ತೆಗಿಬೇಕು. ಗೀತೆನೇ ಆಡ್ಬಿಡೋಣ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರ ಹೇಳ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳ್ತಾರ. ಹೆಣ ಅನ್ನುತ್ತಾರ, ಹೆಣ್ಣಾಗ ಉಳುತ್ತಾರ, ಕೆಟ್ಟ ಕಟ್ಟುತ್ತಾರ, ನಿನ್ನ ಸುತ್ತುವಾಗುತ್ತಾರ. ಒಳಿತು ಮಾಡೋ
ಹೆಸರು ಇಲ್ಲಿ ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗ ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಯಾಗ ಬರಲು ಏನು ತಂದೆ ನಿನ್ನ ಬರಲು ಏನು ಇಲ್ಲೇ ಒಳಿತು ಮಾಡ ಮನುಷ್ಯ ನೀರಿರೋದು 3 ದಿವಸ ಒಳಿತು ಮಾಡ ಮನುಷ್ಯ ನೀರಿರೋದು 3 ದಿವಸ ಎಲ್ಲ ಮೇಲಿಲ್ಲ ಕೇಳ ಜನಕ ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ ನೀನು ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ ನಾನು ನಾನು ಎಂದು ನೆರೆಯಬೇಡ ಮೂಡ ನಾನು ನಾನು ಎಂದು ನೆರೆಯಬೇಡ ಮೂಡ ನಾನು ಎಂಬುದು ಮಣ್ಣು ನೀ ಮರೆತು ಹೋಗಬೇಡ ಬಾಳ ಅದುವೇ ಸ್ವರ್ಗ ಕಾಣ ಕೇಳ ಒಳಿತು ಮಾಡ ಮನುಷ್ಯ ನೀರಿರೋದು 3 ದಿವಸ ಒಳಿತು ಮಾಡ ಮನುಷ್ಯ ನೀರಿರೋದು 3 ದಿವಸ ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ ಹೆಣ ಅನ್ನುತ್ತಾರ ಮಣ್ಣಾಗ ಮುಳ್ಳುತ್ತಾರ ಕೆಟ್ಟ ಕಟ್ಟುತ್ತಾರ ನಿನ್ನ ಸುಸು ಹಾಕುತ್ತಾರ ಒಳಿತು ಮಾಡ ಮನುಷ್ಯ ನೀರಿರೋದು 3 ದಿವಸ ಒಳಿತು ಮಾಡ ಮನುಷ್ಯ ನೀರಿರೋದು 3 ದಿವಸ ಈ ಪುಣ್ಯ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿ ಈ ಒಂದು ಪವಿತ್ರವಾದಂತಹ ತಾಯಿಯ ಸನ್ನಿಧಾನದಲ್ಲಿ ಗುಲಾಬಿಯ ಹಾರವನ್ನು ಹಾಕುವುದರ ಜೊತೆಗೆ ನಮ್ಮ ತಂಡವನ್ನ ಇವತ್ತು ಎಲ್ಲರೂ ಕೂಡ ಆಶೀರ್ವದಿಸಿದ್ದಾರೆ. ನಿಮಗೆಲ್ಲರಿಗೂ ಶುಭ ಫಲಗಳನ್ನ ತಾಯಿ ಕೊಟ್ಟು ಕಾಪಾಡಲಿ ಅಂತ ಆ ಸರ್ವಶಕ್ತಿ ಜಗನ್ಮಾತೆ ಆ ತಾಯಿಯ ಆಟದ ಮುಂದೆ ಯಾರಾಟವೂ ಸಾಗದು. ಅದಕ್ಕೆ ಜಗದೊಳಗೆ ಹೇಳ್ತಾರೆ, ಮಹತ್ತರವಾದ ಮಾನವ ಭಗವಂತನ ಭಕ್ತಿಗೆ ಒಳಗಾಗು, ಪುಣ್ಯವನ್ನು ಗಳಿಸ್ಕೋ, ಇನ್ಯಾವುದು ನಿನ್ನದಲ್ಲ ಅಂತ ಈ ಒಂದು ಗೀತೆಯಲ್ಲಿ ಚೆನ್ನಾಗಿ ಆಡ್ತಾರೆ ನೋಡಿ. ದೇವರ ಆಟ ಬಲ್ಲವರಾರು ಎಂಬತಕ್ಕಂಥ ಈ ಒಂದು ಗೀತೆ ತುಂಬಾ ಚೆನ್ನಾಗಿ ಆಡ್ತಾರೆ. ಒಂದು ಕೇಳೋಣ. ದೇವರಾಟ
ಆತರ ಎದುರು ಯಾರು ನಿಂತ್ಕೊಳ್ಳಕ್ ಆಗಲ್ಲ. ಯಾಕಂದ್ರೆ ಅವಳು ಕೂತವಳೆ ಗುಡಿ ಒಳಗೆ. ಐಶ್ವರ್ಯ ಹುಡುಕ್ತೀರಾ? ಶಕ್ತಿ ಸಾಮರ್ಥ್ಯ ಹುಡುಕ್ತೀರಾ? ಇವತ್ತಿದ್ದವನು ನಾಳೆಗೆ 2 ಕಾಯಿಲೆ ಬಂದಿರ್ತಾವ, ಅವನಿಗೆ ಅದೂ ಇಲ್ಲ. ಸುಮ್ಮನೆ ಜ್ವರ ಬಂದ್ರೆ ಮಲಿಕತನ 2 ಓದ್ಕೊಂಡು. ಹಾಗಾದ್ರೆ ಯಾವುದು ನಿನ್ನದು? ಏನು ಹುಡುಕಿದ್ರು ಏನೂ ಇಲ್ಲ ನಮ್ಮದು, ಎಲ್ಲ ಸೊನ್ನೆ, ಎಲ್ಲ ಅವಂದು. ಎಲ್ಲ ಕೊಟ್ಟರು ನಾವು ಒಳಗಿನ ಕಣ್ಣನ್ನು ತೆರೆಸಿದೆಯೋ, ನಿನ್ನೆಯ ಮರ್ಮವ ತಿಳಿಸಿದೆಯೋ, ನಿನ್ನೆಯ ಮರ್ಮವ ತಿಳಿಸಿದೆಯೋ. ನಾನೇ ನಾಶವಾಯಿತು, ಇದೇ ನಿಜವಾಯಿತು. ಹೇ ಕೃಷ್ಣ ಎಲ್ಲವೂ ನಾನು ನನ್ನದು ಎಂದು ನಂಬಿದೆನಯ್ಯೋ ಶಾಶ್ವತವೆಂದು. ಎಲ್ಲ ಸುಳ್ಳ ಎಲ್ಲವೂ ಕೊಳ್ಳ ತೆರೆಸಿದೆಯೋ, ನಿನ್ನೆಯ ಮರ್ಮವ ತಿಳಿಸಿದೆಯೋ. ಅದೇ ಭಾವ ನಾಶವಾಗಿತು, ಇದೇ ಪ್ರೀತಿ ನಿಜವಾಯಿತು. ಹೇ ಕೃಷ್ಣ ಶ್ರೀಕೃಷ್ಣ ವೈಭೋಗ ಕಾಲನು ಬಂದು ಬಾಯಲಿಂದಾಗ ಎಲ್ಲವೂ ಶೂನ್ಯ ಚಿತೆಯೇ ಭಾಗ. ಒಳಗಿನ ಕಣ್ಣನ್ನು ತೆರೆಸಿದೆಯೋ,